ಅಂದು ನಿನ್ನ ತಮ್ಮಂದಿರ ಕಾರಣಕ್ಕೆ ಕರ್ತನಾದ ಆ ದುರ್ಯೋಧನ ದುಶ್ವಾಸವನ್ನು ವಂಶವಶೆ ನಿರ್ಮೂಲನೆ ಮಾಡಲೆಂದು ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಸದಾ ಏನಿ ಸೋಬಲರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲೆಗೈಯುತ್ತಿರುವ ಆದಮ ಮರಳುಗಳೇ ಸದಾ ಏನಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆಯ ಪ್ರವೀಣ ಮಾತ್ಸರ್ಯದ ಮಹಾ ನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲಾಪ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ಧೂರ್ತ ದುರ್ಜಾತ ದುರ್ಯೋಧನನೇ ಅಂದು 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 ನಿರಪರಾಧಿಗಳು ನನ್ನ 99 ಮಂದಿ ಸಹೋದರರನ್ನು ಹಾಗೂ ನನ್ನ ಜನ್ಮದಾತರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಇಚ್ಛೆಯನ್ನು ಸ್ಮರಿಸಿಕೊಂಡರೆ ಬಾ ಅಬ್ಬಬ್ಬಾ ನನ್ನೀ ಗುಂಡಿಗೆಯು ಗಡಗಡನೆ ನಡುಗುತ್ತಿರುವುದು, ನನ್ನ ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುಣಿಯುತ್ತಿರುವುದು. ಅಂದು ನನ್ನ ಹತಭಾಂದ್ಯ ಸಹೋದರರಿಗೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಗೆ ನೀರು ಕೊಡುತ್ತಿದ್ದೆ. ಆದರೆ ನನ್ನ ಹತಭಾಂದ್ಯರು ನಿನ್ನ ಮೇಲಿದ್ದ ಛಲಕ್ಕೆ ಅದನ್ನೆಲ್ಲವನ್ನು ನನಗಿಟ್ಟು ಒಬ್ಬೊಬ್ಬರಾಗಿಯೇ ಹತನಾದರು. ಆ ದಾರುಣ್ಯ ದೃಶ್ಯವು ನನ್ನ ಶ್ರುತಿಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಬಡಭಾಕ್ತಿ ಜ್ವಾಲೆಯಲ್ಲಿ ನೊಂದು ಕೃಷ್ಣ ನನ್ನೀ ದೇಹವನ್ನು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾಸ್ತರದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷವು ನನ್ನರೆಸಲು ಅಸಾಧ್ಯ. ದುಷ್ಟ ದುರ್ವಿಧಿ ಅಟ್ಟಾದ ಬೆರೆತಿರುವ ದುರ್ಯೋಧನನೇ,
ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರರನ್ನು ಒಳಗೊಂಡು ರಾಜ್ಯಭಾರ ಮಾಡಬಹುದಾಯಿತು. ರಾಜ್ಯಭಾರ ಮಾಡಬಹುದಾಯಿತು. ಅಂದಿನ ಆಸೆ ಆಕಾಂಕ್ಷೆ ಎಲ್ಲವೂ ಗಾಳಿ ಗೋಪುರವಾಯಿತು. ಸುಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ. ಅಂತೆಯೇ ನಿನ್ನೊಡನೆ ಸೇರಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸಬೇಕು. ಆದರೂ ಅಣ್ಣ ಅಳಬೇಡಿ ರಾಜ್ಯ ಸಹೋದರರೇ, ಅಳಬೇಡಿ ನನ್ನ ಅತಮಾಂದ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನ, ನಿನ್ನ 99 ಮಂದಿ ಸಹೋದರರನ್ನು ಕಿನ್ನ ಮಂಡಲಗಳಿಂದ ನರಕದಲ್ಲಿ ನಿಮಗೆ ನಿರಾಜಾನ ಮಾಡಿಸುವೆನು. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುದಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕ. ಜಗದಗ ನೆತ್ತಿದ ದೇಶದ ಜಾಲೆ ದಯಿಸುತ್ತಿರುವುದು ಲೋಕಕರಾಲೆ. ಸುಯೋಧನ, ಧಗಧಗ ನೆತ್ತಿದ ದೇಶ ಜ್ವಾಲೆ ದಯಿಸುತ್ತಿರುವುದು ಲೋಕಕರಾಲೆ. ಅರಳಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂದು ಗುರುವಂಶಜರು. ಸರ್ವೇಶ್ವರ, ಅರಳಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂದು ಗುರುವಂಶಜರು. ಧಗಧಗ ಎತ್ತಿದ ದೇಶ ಜ್ವಾಲೆ ದಯಿಸುತ್ತಿರುವುದು ಲೋಕಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನವತ್ಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನವತ್ಯ ಸೆರೆಯೊಳಗಿಟ್ಟ. ಅಣ್ಣ ತಮ್ಮಂದಿರು 100 ನಾವು ಮಯ ಒದಗಿತು ಸರಮನೆ ಸಾವು. ಪಾಪಿ, ಅಣ್ಣ ತಮ್ಮಂದಿರು 100 ನಾವು ನಮಯ ಒದಗಿತು ಸರಮನೆ ಸಾವು. ಧಗಧಗ ನೆತ್ತಿದ ದೇಶ ಜ್ವಾಲೆ ದಯಿಸುತ್ತಿರುವುದು ಲೋಕಕರಾಳೆ. ನೂರೊಬ್ಬನೇ ಹುಡುಗಿಯನೀಗ ತೀರಿಸುವೆಂದರ ಸಾಲವ ಬೇಗ. 100 ಹುಡುಗಿಯನೀಗ ತೀರಿಸುವೆಂದರ ಸಾಲವ ಬೇಗ. ಅಣ್ಣನು ಎಮ್ಮರವಾಯಿತು ಎಮ್ಮೆಯ ಸೇಡು. ಎಮ್ಮರವಾಯಿತು ಎಮ್ಮೆಯ ಸೇಡು, ವಶಾರೇನಿಸಿತು ಗೌರವ ಬೀಡು.
ಜಗದಗನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ ಲೋಕ ಕರಾಳೆ. ತಾಯಿಯ ಕಣ್ಣೀರನ್ನು ತೊಯ್ದು ಗುರುಹಿರ ರಕ್ತದಿಂದ ಕಳಂಕಿತನಾಗಿ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವುದಿಲ್ಲದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಇಳಿಸುವೆ. ನರಕದ ಮಾರ್ಗ ನಿನಗೆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಸಾರ್ವಭೌಮನ ಆಗಮನವಾಯಿತು. ನಾನು ಮಾಡಿದ ಕಾರ್ಯವು ಇತ್ತವೇ ಶಕುನಿ? ಜಯದ್ರಥ ಋತುವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರ ತಂದು ನನ್ನ ವೈಕೋರವೇಶ್ವರ. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಶಾಯಶೂರನು ತನ್ನೆರಡು ತೋಳುಗಳ ಬಲದಿಂದಲೇ ಆ ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಧ್ವಂಸ ಮಾಡಿಬಿಡುವಲ್ಲಿ. ಆದರೆ ಜ್ಞಾತಿ ಹಿಂಸೆ, ಸಹೋದರನೇ ಕಲಹ, ಇದು ಉಚಿತವೇ ಶಕುನಿ? ಶಕುನಿ, ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಸಾರಿ ಹೇಳಿದನು. ಆದರೆ ನನ್ನ ದುರಾಭಿಮಾನದಿಂದ ಅವನ ಮಾತುಗಳನ್ನು ನಿರಾಕರಿಸಿಬಿಟ್ಟನು ಶಕುನಿ, ನಿರಾಕರಿಸಿಬಿಟ್ಟನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗೃಢವಲ್ಲ ಬಿಡು ಸುಯೋಧನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿದ ವೀಕ್ಷಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿದ ವೀಕ್ಷಣ, ಮದವ ಮುರಿದ ವೀಕ್ಷಣ, ಮದವ ಮುರಿದ ವೀಕ್ಷಣ. ಅಗ್ರಜ ಹೆಣ್ಣದಂಡು ಹೇಳಿದನು, ಹೆಣ್ಣದಂಡ ಕಳೆದನು, ಹೆಣ್ಣದಿಂದ ಹಿಡಿದನು, ಹೆಣ್ಣದಿಂದ ಕಡಿದನು. ವಿರೋಧದಿಂದ ಬರುವನನ್ನು ಮುಯುವ ಕಡಿದು ಬರುವೆನು, ಮುದದಿ ಮೆರವ ಅದಮರನ್ನು ಮುದದಿ ತೆರೆದು ಬರುವೆನು. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವ ನೀಕ್ಷಣ, ಮದವ ಮುರಿವ ನೀಕ್ಷಣ, ಮದವ ಮುರಿವ ನೀಕ್ಷಣ. ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತಣ್ಣ. ಏನು? ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೆ? ಹಾಗಾದರೆ ಬೇಗ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧರಾಗು. ಅಗ್ರಜ ಸಹೋದರ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನ ಕೃಷ್ಣ ಮುರಾರಿ ಕೃಷ್ಣನ ಕೃಷ್ಣ ಜಾಲವ ಮೂಲವು ತಿಳಿದು ಅವರಿಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಗುರುಕುಲವೇ ವಿನಾಶವಾಗುವ ಕಾಲವು ಬಂದು ನಮಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲಯ ರಾಹ ಕೊಲ್ಲನ ವರ್ಗ ಕಲ್ಲಲ್ಲಿ ಪಡಿಸುವುದೇ ಅಗನ ನಲ್ಲಯ ರಾಹ ಕೊಲ್ಲನ ವರ್ಗ ಕರಿಯಲ್ಲಿ ಪಡಿಸುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ ಸಹೋದರ, ಆಗತ್ತಿತರ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸಲಿಲ್ಲ. ಆಗಲೇ ರಾಜಪ್ರಸಾದ ದಾಟಿ ಆ ವಿದುರ ಮನೆಯನ್ನು ಆಶ್ರಯಿಸಿರುವಣ್ಣ. ಎಷ್ಟೊಂದು ಹವ ಎಳೆದ, ಎಷ್ಟೊಂದು ಹವ ಎಳೆದ. ಇದು ಹವ್ವ ಹೇಳಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತಾಪಾರದಿರನು. ಆ
ಮತ್ತಾರಿರುವರು ನೀನೇ ಹೇಳು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ನೀನು ಚಿಂತಿಸಬೇಡ ಸಹೋದರ, ಬೇಗ ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ ಸಹೋದರ, ದುರುಳ ಪಾಂಡವರ ತಲೆಗಳ ಕಡಿದು ಕರೆಯಲೆಂದು ಮೆರದೆ ಮೆರದೆ ಮೆರದೆ. ದುರುಳ ಪಾಂಡವರ ತಲೆಗಳ ಕಡಿದು ಕರೆಯಲೆಂದು ಮೆರದೆ ಮೆರದೆ ಮೆರದೆ. ಅಗ್ರಜ ಸಹೋದರ, ಅದನ್ನದಿ ಕದನ್ನದಿ ಕದನ್ನದಿ ಜಯಿಸಿ ಅದನ್ನದಿ ಕದನ್ನದಿ ಕದನ್ನದಿ ಜಯಿಸಿ ದಂಡ ಭೀಮನ ಎದೆಯನ್ನು ಬಗೆದು ದಂಡ ಭೀಮನ ಎದೆಯನ್ನು ಬಗೆದು ಉಳಿದ ನಾಲ್ವರ ತಲೆಗಳ ಕಡೆದು. ಅಗ್ರಜ ಸಹೋದರ, ಉಳಿದ ನಾಲ್ವರ ತಲೆಗಳ ಕಡೆದು ಧರೆಯಲ್ಲಿ ಖ್ಯಾತಿಯ ಪಡೆಯುವುದೆಂತು ಧರೆಯಲ್ಲಿ ಖ್ಯಾತಿಯ ಪಡೆಯುವುದೆಂತು. ದುರುಳ ಪಾಂಡವರ ತಲೆಗಳ ಕಡೆದು ಧರೆಯಲ್ಲೆಂದು ಮೆರವೆ ಮೆರವೆ ಮೆರವೆ. ಅಗ್ರಜ ಸಹೋದರ, ಶ್ರೀ ಕೃಷ್ಣನಿಗೆ ಸತ್ಕಾರ ಒಪ್ಪದು ಒಪ್ಪದು ಒಪ್ಪದು. ಸಹೋದರ, ಸಹೋದರ, ನೋಡಿದೆಯ ಮಾವ, ನನ್ನ ತಮ್ಮನ ಕ್ರೋಧಾಗ್ನೆಯನ್ನು ಮದ ಗಜಗಳೆಷ್ಟೇ ಇದ್ದರೂ ಆ ಸಿಂಹಕ್ಕೆ ಸಾಟಿಯಾಗಬಲ್ಲದೆ. ಅದರಲ್ಲಿ ಶಬರಿ ಈಗ ಕೃಷ್ಣನ ಸಂತಾನಕ್ಕೆ ಸಮ್ಮತಿಸಲೇ ಅಥವಾ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಢೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನ ಆಶ್ರಯಿಸುವನೆ. ಪ್ರಾರಂಭದಲ್ಲಿ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದೇಶವೇಕೆ ಮಾವ? ಕೃಷ್ಣನ ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ಕಾಲದಲ್ಲಿ ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವವರು ಅವರನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಅಂತಹ ಮಿತ್ರರಾಗಿದ್ದರು ಕೌರವೇಶ್ವರ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಅರಳು ಮರಳು ಮುದಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ತನ್ನ ಸಹೋದರರನ್ನು ಸುರಪಾನ ಮುಕ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ವಶಪಡಿಸಿಕೊಂಡವನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ. ಹಾಗಾದರೆ ನನ್ನನ್ನು ತೋರಿಕೆಗೆ ಏಕೆ ಕಳಿಸಿದೆ ಮಾವ? ಆನಂದ ಗೋಪಾಲನ ಮನೆಯ ಬಾಗಿಲು ನಿಂತು ಸಹಾಯವನ್ನು ಬಿಡುವುದು ಈ ಗುರುಕುಲ ಸಾರ್ವಭೌಮನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು. ಏನದು ಮಾವ ಉದ್ದೇಶ? ಕಾಳ ಸರ್ಪದ ಅಲ್ಲನ್ನು ಕೇತ ಕೃಷ್ಣನಿಗಿಂತ ಅವನ ವಿಜನ್ಮತವಾದ ಸೈನ್ಯವು ಅತಿ ಅವಶ್ಯಕ. ಕೃಷ್ಣನಿಂದ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸುತ್ತಿದ್ದೇನೆ ಎಂದರೆ ಆದರೆ ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಿತ್ತು. ಆದರೆ ಆ ಸಂಕಟದಿಂದ ಅರ್ಜುನನು ಪಾರು ಮಾಡಿದ. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲೆ ದ್ವೇಷದಿಂದ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದರ ಜಗುನಿ. ಪಾಂಡವರು ಪಾಪ ಪುಣ್ಯ ಮದ ಮಾತ್ಸರ್ಯ ಎಲ್ಲ ಎಲ್ಲಿಂದ ಕಲಿತೆ ಕೌರವೇಶ್ವರ? ಪಾಂಡವರು ಕೃಷ್ಣನ ಆಜ್ಞಾಧಾರಕರು. ಅವರೆಲ್ಲರೂ ಸಂಧಾನಕ್ಕೆ ಸಮ್ಮತಿಸಿ ನೀನು ಆಶ್ರಯವನ್ನು ಕೊಟ್ಟಿದ್ದೆ. ಆದರೆ ನಿನ್ನ ವಿನಾಶಕ್ಕೆ ನೀನೇ ಅಲ್ಲವಯ್ಯ. ಪಾಂಡವರು ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲೆ ದಕ್ಕನ್ನು ನಷ್ಟವಾಯಿತು. ಪುನಃ ಅವರನ್ನು ಪಡೆಯುವುದೆಂದರೇನು? ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆ ಹಿಡಿಯುವುದು ಉಚಿತವಲ್ಲ ಕೌರವೇಶ್ವರ. ಹಾಗಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ?
ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೋಮರಾಜ. ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ಸಂಧಿ ಪಡೆಯಿಂದ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ಸರಿಯಾದ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಮಾವ. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನದು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ಹಾಗೆ ಆಗಲಿ ಮಾವ. ನಡೆ ಮಾವ, ಹೋಗೋಣ. ನಡೆ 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 ಕುರುಕುಲದ ರಣಕಲಿ ನಡೆ. ನೀನಾಗಿವರ ರಣರಂಗದಲ್ಲಿ ಬಲಿ. ನನ್ನ ಸಲಹೆ ನಿನಗೆ ಕೇಳ್ತಿರು. ನಿನ್ನ ಕುಲದ ಬೇರನ್ನೇ ಕಿತ್ತೊಗೆಯುವೆ. ನನ್ನ ಶಕುದಿ ಎಂಬ ಮೂರಕ್ಷರದ ಅರ್ಥ ತಿಳಿಯದ ಮೂಡ. ಶಾ ಎಂದರೆ ಶಕ್ತಿ ಪ್ರಧಾನನಾದ, ಕು ಎಂದರೆ ಕುರುವಂಶವನ್ನು, ನೀ ಎಂದರೆ ನಿನ್ನಿಂದಲೇ ಕುರುವಂಶ. ನಾಮ. ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನು. ಅಂದಿಗೆ ಕಾಗೆ ಒತ್ತ ಗೂಡಾಯಿತು, ಗೂಬೆ ಒತ್ತ ಬೀಡಾಯಿತು. ನನ್ನನ್ನು ನಿನ್ನ ಹೆಂಡತಿ ಭಾನುಮತಿ ಎಂದಿಗೆ ಮುಂದೆ ಆಗುವಳು. ಅಂದಿಗೆ ಈ ಶಕುನಿಗೆ ಶಾಂತಿ, ವಿಶ್ರಾಂತಿ, ಮನಃಶಾಂತಿ. ಅಧಿಕಾರ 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 ಇದೆ ಎಂದು ಕೊಬ್ಬು ಮೆರೆಯುತ್ತೇವೆ ಮೋಡ. ಎಷ್ಟು ದಿನ ತಾನೇ ನನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ನೀಚ ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ಕೌರವ, ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯು ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದ್ರೋಹಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯು ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದು ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪು. ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಸೋರದಲ್ವ ಹಿಡಿದು ನಿಂತ ವೀರ ಪಾರ್ಥನೋ. ಸೂರದಲ್ವ ಹಿಡಿದು ನಿಂತ ವೀರ ಪಾರ್ಥನು. ಅನ್ಯಾಯವಾಗಿ ಪ್ರಾಣ ಸೂತ ಕರ್ಣನು. ಪಾಪ ಕರ್ಣ. ಸೂರದಲ್ವ ಹಿಡಿದು ನಿಂತ ವೀರ
ಕಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತನನ್ನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ನಿನ್ನ ಕೊಟ್ಟಿಸರುವನು. ತನ್ನ ಗದೆಯಿಂದ ನಿನ್ನ ತೊಡೆ ಕೊಟ್ಟಿಸರುವನು. ಇದು ನನ್ನದು ತಪ್ಪು, ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಆ ಭೀಮನಿಗೆ ಬಲಿಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಬನೆ ನಿನ್ನ ಪದ ಕೆರೆಗುವೆನಯ್ಯ. ಪರಮಾತ್ಮ ಪದುಮನ ಬನೆ ನಿನ್ನ ಪದ ಕೆರೆಗುವೆನಯ್ಯ. ಬಹುಳದಿಂದಲಿ ಸಲವು ರಂಗಯ್ಯ. ಪರಮಾತ್ಮ ಬಹುಳದಿಂದಲಿ ಸಲವು ರಂಗಯ್ಯ. ಪದುಮನ ಬನೆ ನಿನ್ನ ಪದ ಕೆರೆಗುವೆನಯ್ಯ. ಪರಮಾತ್ಮ ಏನ ಬೇಡಲಿ ನಿನ್ನ ದೀನ ದಯಾಕರ. ಪರಮಾತ್ಮ ಏನ ಬೇಡಲಿ ನಿನ್ನ ದೀನ ದಯಾಕರ. ಮಾನಿತ ಮಾಧವ ಪಾಲಿಸು ದೇವ. ಪರಮಾತ್ಮ ಮಾನಿತ ಮಾಧವ ಪಾಲಿಸು ದೇವ. ಪದುಮನ ಬನೆ ನಿನ್ನ ಪದ ಕೆರಗುವೆನಯ್ಯ. ಪರಮಾತ್ಮ ಕ್ಷೀರವಾರೀಚಯನ ಕರುಣಾ ಮರಣ. ಪರಮಾತ್ಮ ಕ್ಷೀರವಾರೀಚಯನ ಕರುಣಾ ಮರಣ. ನಳಿನದಳ ನಯನ ಲಕ್ಷ್ಮೀ ರಮಣ. ಪರಮಾತ್ಮ ನಳಿನದಳ ನಯನ ಲಕ್ಷ್ಮೀ ರಮಣ. ದರುಜನವ ನೀಡೆಯ ರಂಗಯ್ಯ. ಪರಮಾತ್ಮ ದರುಶನವ ನೀಡೆಯ ರಂಗಯ್ಯ. ತಾಮಸವೇ ಕೃಷ್ಣ ತಾಮಸವೇ ಕೃಷ್ಣ. ಪರಮಾತ್ಮ ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮಪುರುಷನು ತನ್ನ ಹಸ್ತವನ್ನು ನನ್ನ ಮಸ್ತಕದ ಮೇಲೆ ಇರಿಸುವನು. ಯಾವಾತನು ಮಂಗಳ ಸ್ವರೂಪನು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವನು. ಯಾವಾತನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನಾಚರಿಸಿ ಬಳಲುತ್ತಿರುವರು. ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪ್ತಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿಗೆ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ ನಿನ್ನ ದರ್ಶನ ಭಾಗ ಸಿಗುವ ತನಕ ಈ ಕ್ಷೀರಪಾನದಿಂದಲೇ ಜೀವ ಧರಿಸಿರುವನು.
ಪರಮಾತ್ಮ ಕೃಷ್ಣಾರ್ಪಣಮಸ್ತು. ಪರಮಾತ್ಮ ಮುರೆ ಕೇಳಿ ನೀ ಬಾರೆಯ ಮುರಾರೆ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರೆ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ರುಕ್ಮಿಣಿ ಲೋಲಾ ವಾರಿ ಜಮಾಲ. ಪರಮಾತ್ಮ ರುಕ್ಮಿಣಿ ಲೋಲಾ ವಾರಿ ಜಮಾಲ ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲೌದೇ ನಿನ್ನಯ ಲೀಲಾ ಕೃಷ್ಣ. ದೇವಾ ಪರಮಾತ್ಮ ಬಣ್ಣಿಸಲೌದೇ ನಿನ್ನಯ ಲೀಲಾ. ಪರಮಾತ್ಮ ಬಣ್ಣಿಸಲೌದೇ ನಿನ್ನಯ ಲೀಲಾ. ಬಣ್ಣಿಸಲೌದೇ ನಿನ್ನಯ ಲೀಲಾ. ನೀಲಜಲೋಚನ ದರುಶನ ತಾರ. ಪರಮಾತ್ಮ ನೀಲಜಲೋಚನ ದರುಶನ ತಾರ ಮುರೆ ಕೇಳಿ ನೀ ಬಾರೆಯ ಮುರಾರೆ ಭಕ್ತನ ಮೊರೆಯಾಲಿಸಿ ತೋರೇ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ. ಭಕ್ತ ಶಿರೋಮಣಿ ವಿದುರ ಕುಶಲವೇ? ಪರಮಾತ್ಮ ಬಂದೆಯಾ ದೇವ? ಈ ದೀನನ ಮೇಲೆ ದಯ ತೋರಿ ಹಿಂದಿಗೆ ದರ್ಶನವಿಟ್ಟಯಾ ತಂದೆ? ತಮ್ಮ ಪಾದದೋಳಿನಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು. ಪರಮಾತ್ಮ ಧನ್ಯವಾದ ದೇವ. ಪರಮಾತ್ಮ ವಿದುರ ಪರಮಾತ್ಮ ವಿದುರ ಪ್ರಥಮ ವಂದನವಯ್ಯ ಪರಮ ಪುರುಷ. ದಶವಂದನವಯ್ಯ ದಶರಥ ರಾಮನಂ ಪೋರ್ವ. ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ದಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋ ವಿಜಯ ರಸ.
ನಮಸ್ತೆ ನಮಃ ನಮಃ. ಪರಮಾತ್ಮ ಶಿರೋಮಣಿ ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ ಶಿರೋಮಣಿ ವಿಗ್ರಹ ಬೆಳಗಿದೆಯ ಮನ ಮಂದಿರದೆ, ಹರಿಸಿದೆಯ ಅಂಧಕಾರ ಮನದೆ. ಪರಮಾತ್ಮ ವಿಗ್ರಹ ಹರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ ಬಾಲಕಡಲುಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಪರಮಾತ್ಮ ಪರಮಾತ್ಮ ಬಾಲಕಡಲುಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಕಡುಶಿಲೆಯಾದ ಈ ಜಡನ ಕಳೆದು ಅರಿಯೇ. ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಳೆದು ಅರಿಯೇ. ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಳೆದು ಅರಿಯೇ. ಪರಮಾತ್ಮ ಕಡುಜಿಲೆಯಾದ ಈ ಜಡನ ಕಳೆದು ಅರಿಯೇ. ಭವ್ಯ ಮೂರುತಿಯ ಮಾಡಿದೆಯ. ಭವ್ಯ ಮೂರುತಿಯ ಮಾಡಿದೆಯ. ಕರನ ಮೊದಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳನು ಧರಿಸಿದೆಯ. ಪರಮಾತ್ಮ ಕರನ ಮೊರೆಗೇಳಿ ದುರುಳ ಹಿರಣ್ಯನ ಕರುಳನು ಕೊರಳನು ಧರಿಸಿದೆಯ. ಕರೆಯ ಮೊರೆಗೇಳಿ ಹರಿಯುತ್ತಾ ಬಂದು ಮಕರೆಯ ತೆರೆಯಲು ಬಿಡಿಸಿದೆಯ. ಪರಮಾತ್ಮ ಕರೆಯ ಮೊರೆಗೇಳಿ ಹರಿಯುತ್ತಾ ಬಂದು ಮಕರೆಯ ತೆರೆಯಲು ಬಿಡಿಸಿದೆಯ. ಹರಿಯ ನಂದ ಗುಣ ರೂಪದೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವುದು. ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ ವಿದುರ ಪರಮಾತ್ಮ ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗವಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಮೊದಲು ಏನಾದರೂ ಆಹಾರವನ್ನು ಕೊಡುವಿದುರ. ಪರಮಾತ್ಮ ವಿದುರ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನೇನು ತಾನೇ ಕೊಡಬಲ್ಲೆನೋ ದೇವ. ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ ವಿದುರ. ಭಕ್ತ ಶಿರೋಮಣಿ ಪರಮಾತ್ಮ ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೇ ವಿದುರ. ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವ. ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಶದಿ ಚಿತ್ತವನ್ನು ಲಿಸಿದೆ. ಭಕ್ತಿಯ ಪಾಶದಿ ಚಿತ್ತವನ್ನು ಲಿಸಿದೆ. ಎತ್ತ ಹೋದರು ಮನ ಈ ತಲೆ ಬಾರ್ಬೋದು. ಎತ್ತ ಹೋದರು ಮನ ಈ ತಲೆ ಬಾರ್ಬೋದು. ಶಕ್ತನೆಂದೆನಿಹ
ಶಕ್ತನೆಂದೆನಿಸಿಹ ಮೊತ್ತ ಸುಯೋಧನ. ಶಕ್ತನೆಂದೆನಿಸಿಹ ಮೊತ್ತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ. ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಬಲ್ಲೆ ನಿನ್ನಯ ಮನವಾ ಬಿಡೋ ಬಿಡೋ ಬಲ್ಲೆ ನಿನ್ನಯ ಮನವಾ ವಿದುರ. ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಗೋಮಾತೆಯ ಕ್ಷೀರದಿಂದಲೇ ಜೀವಿಸಿರುವ ನಿನ್ನ ಭಕ್ತಿಯನ್ನು ನಾನರಿಯೇನೆ. ಅದಿರಲಿ, ಬಹಳ ಹಸಿವಾಗುತ್ತಿರುವುದು. ಮೊದಲು ಏನಾದರೂ ಆಹಾರವನ್ನು ಕೊಡುವಿದುರ? ಪರಮಾತ್ಮ, ವಿದುರ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿಲ್ಲವಲ್ಲ ದೇವ. ಏನು ಕ್ಷೀರವೇ? ಕ್ಷೀರ ನನಗತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿತ್ತ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ಆ ಹಿಂದೆ ರಾಮನ ಅವತಾರದಲ್ಲಿದ್ದಾಗ ನನ್ನ ಭಕ್ತಳಾದ ಶಬರಿಯು ಬಲು ಭಕ್ತಿಯಿಂದ ಕಚ್ಚಿ ನೋಡಿ ಹಾರಿಸಿಟ್ಟಿದ್ದ ಹಣ್ಣಿನ ರುಚಿಯೋ ಆಹಾ ಈಗಲೂ ನೆನಪಿಗೆ ಬರುತ್ತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತ ಅತ್ಯುತ್ತಮವಾದ ಆಹಾರ. ಆದ್ದರಿಂದ ಅದನ್ನೇ ಕೊಡುವಿದ್ರ? ಏಕೆ ವಿದ್ರ? ಏನಾಯಿತು? ತಬಕೊಡುತ್ತಿರಲಿಲ್ಲ. ಪರಮಾತ್ಮ, ಇದ್ದ ಕ್ಷೀರವನ್ನೆಲ್ಲ ನಿಮಗರ್ಪಿತವಾದ ಮೇಲೆ ನಾನೇ ಪ್ರಸಾದವಾಗಿ ಸ್ವೀಕರಿಸಿದನಲ್ಲ ದೇವ. ವಿದುರ, ಪರಮಾತ್ಮ, ನನಗರ್ಪಿತವಾದ ಮೇಲೆ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಉಳಿದಿರಬೇಕಲ್ಲವೇ? ಎಲ್ಲಿ? ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಇದೋ ಸ್ವೀಕರಿಸಿ. ನೋಡಿದೆಯಾ ವಿದುರ? ತಳಭಾಗದಲ್ಲಿ ಕ್ಷೀರವಿದ್ದರೂ ಕೂಡ ಇಲ್ಲವೆಂದು ಹೇಳುತ್ತಿರುವೆಯ? ನೀನೆಂತಹ ಸುಳ್ಳುಗಾರನೆಯ? ಪರಮಾತ್ಮ, ಇದರಲ್ಲಿರುವ ಕ್ಷೀರವು ತಮ್ಮ ತುದಿ ನ್ಯಾಲಿಗೆಯೂ ನೆನೆಯುವಂತೆಲ್ಲವಲ್ಲ ದೇವ. ನೆನೆಯುವುದಿಲ್ಲ. ಏಕೆ ನೆನೆಯುವುದಿಲ್ಲ? ನೋಡುತ್ತಿರುವಿದ್ರ? ನೋಡಿದೆಯ ವಿದ್ರ? ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳಿದೆ. ನೀನು ಕೊಟ್ಟ ಕ್ಷೀರವು ಸಾಗರೋಪಾದಿಯಲ್ಲಿ ಹರಿದು ಬರ್ತಿರುವುದು. ಅದು ಅಲ್ಲಿ ನೋಡು ವಿದ್ರ. ಪರಮಾತ್ಮ, ಕ್ಷೀರಶೇಖರನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ದೇವ. ನಿನ್ನನ್ನು ಬಡಿದ ಧನ್ಯನಾದನು ತಂದೆ, ಧನ್ಯನಾದನು. ಪರಮಾತ್ಮ, ವಿದ್ರ, ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತಜನ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ, ಭಕ್ತ ಶಿರೋಮಣಿ, ಸಾ
ವಾಮನ ರೂಪದ ಬಲಿಹರ ನಿನ್ನ ನಾಮಾಗಿದೆ ಬಲುಹರ ಕರುಣೆಯ ತೋರಿ ರಾಮರರುಳಿ ಕರುಣೆಯ ತೋರಿ ರಾಮನಿಗಿನ ದಾಮೋದರ ದಾಮೋದರ ಸಾಗರ ಜಯನ ಸಾಗರ ಜಯನ ಮುರಳೀಧರ ಕರುಣಾಕರ ಸಾಗರ ಜಯನ ಚಿರಸಾಗರ ಜಯನ ಸಾಗರ ಜಯನ ಚಿರಸಾಗರ ಜಯನ ಪರಮಾತ್ಮ, ಕ್ಷೀರಸಾಗರ ಸೇನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು ತಂದೆ. ವಿದುರ, ಪರಮಾತ್ಮ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ತುರ್ಯವನ್ನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವ. ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ವಿದುರ, ಹೃದಯ ಸುತರು ಸಧರ್ಮದೊಳಿರಲು. ಹೃದಯ ಸುತರು ಸಧರ್ಮದೊಳಿರಲು. ಅದಿವ್ಯತೆ ಇದ್ದರು ಕುರುನಂದನರು. ಅದಿವ್ಯತೆ ಇದ್ದರು ಕುರುನಂದನರು. ಸತ್ಯವಂತರಿಗೆ ಸ್ಥಿರವಲ್ಲವೇಕೆ. ಸತ್ಯವಂತರಿಗೆ ಸ್ಥಿರವಲ್ಲವೇಕೆ. ಕುಟಿಲ ಮತಿಗಳಿಗೆ ಶುಭಬಹುದೇ. ಕುಟಿಲ ಮತಿಗಳಿಗೆ ಶುಭಬಹುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ನಾನೆಂದು ಬಲು ಗರ್ವದಿಂದ ನವ ಗುರುಕುಲವನ್ನು ಧರಿಸುವುದೇ. ನಾನೆಂದು ಬಲು ಗರ್ವದಿಂದರವ ಗುರುಕುಲವನ್ನು ಧರಿಸುವುದೇ. ಕೆಣಕಿ ಕೇಸರಿಯ ಬಳಕು ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ. ಕೆಣಕಿ ಕೇಸರಿಯ ಬಣಕು ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಮದಂದವರ ರಥಪತನ ಕೈಯುತ್ತ ಯುಧಿಷ್ಠಿರಿಗೆ ಜಯಂ ಸ್ಥಿರಗೊಳಿಸಿ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ವಿದುರ, ಪರಮಾತ್ಮ, ನಾನೀಗ ನನ್ನ ಸೋದರತಿಯಾದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು
ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ನೀನೂ ಸಹ ಅಲ್ಲಿಗೆ ಬಾ. ಹಿಂದೆಂದು ನಡೆದ ಒಂದು ವಿಚಿತ್ರವಾದ ಸಂಗತಿ ನಡೆಯುವುದು, ನೀನು ನೋಡುವೆಯಂತೆ. ಆಗಬಹುದು ತಂದೆ. ಪರಮಾತ್ಮ, ಭಕ್ತ ಶಿರೋಮಣಿ, ಜಗದ ಜೀವನದ ಹಾಡಿಸಿ ಕುಣಿಸಿ ಮಾಯೆಯ ತೋರಿಸಿ, ಹಾಡಿಸಿ ಕುಣಿಸಿ ಮಾಯೆಯ ತೋರಿಸಿ, ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ. ಗೋಚರನೆ ನಿರ್ಮಲಾತ್ಮಕ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ಬಲ್ಲವರೆಲ್ಲ ಜಗದ ಜೀವನದೇ. ಬಲ್ಲವರೆಲ್ಲ ಜಗದ ಜೀವನದಿ ಪವನಗೆ ತಿರುಗಿದ ಭ್ರಾಂತಿಯ ಮನುಜರ. ಭವನಗೆ ತಿರುಗಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ. ಪರಮಾತ್ಮ, ಭವರೋಗ ವೈದ್ಯ ಈ ಪರಿಪಾಲಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ಜಗದ ಜೀವಾತ್ಮನು ನೀ